ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೌಮ್ಯ. ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆಲ್ಲ ಇವತ್ತು ಒಂದು ಮನೆಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏನಂದರೆ ತುಂಬ ವಿಪರೀತ ಯಾರಿಗೆ ಕೆಮ್ಮಿರುತ್ತೆ ಅವರು ಇದನ್ನು ತಿನ್ನೋದ್ರಿಂದ ಕೆಮ್ಮು ತುಂಬ ಬೇಗನೆ ಗುಣ ಆಗುತ್ತೆ. ನಿಮಗೆ ಕೆಮ್ಮಿರಲಿ, ಕಫ ಇರಲಿ, ಗಂಟಲು ನೋವಿರಲಿ ಎಲ್ಲದಕ್ಕೂ ಇದು ತುಂಬ ಪರಿಹಾರ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಅದಕ್ಕೆ ಮೂರೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿರೋದು. ವೀಳ್ಯದೆಲೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಸಿಗುತ್ತೆ. ವೀಳ್ಯದೆಲೆ ತೊಗೊಳ್ಳಿ ಒಂದು, ಯಾವ ಸೈಜ್ ಆದರೂ ಸರಿ, ನಿಮಗೆ ಹೇಗೆ ತಿನ್ನೋಂಗಿದ್ರೆ ಸಾಕಷ್ಟೇ. ಕ್ಲೀನಾಗಿರೋದು ಒಂದು ವೀಳ್ಯದೆಲೆ ತೊಗೊಳ್ಳಿ. ಈ ವೀಳ್ಯದೆಲೆಗೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಇದನ್ನು ಫಸ್ಟೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಹೌದು, ನಾನಿಲ್ಲಿ ಜೇನುತುಪ್ಪ ತೊಗೊಂಡಿದ್ದೀನಿ. ನಿಮಗೆ ಯಾವ ಥರ ಜೇನುತುಪ್ಪ ಬೇಕೋ ತೊಗೊಳ್ಳಿ. ಲೈಕ್ ಅಂಗಡಿಲಿ ಎಲ್ಲ ಥರ ಬ್ರ್ಯಾಂಡ್ಸ್ಗಳು ಸಿಗುತ್ತೆ. ಮತ್ತು ನಿಮಗೆ ಇನ್ ಕೇಸ್ ನಿಮಗೆ ಶುದ್ಧವಾಗಿರೋ ಜೇನುತುಪ್ಪ ಸಿಕ್ಕಿದರೆ ಇನ್ನೂ ಒಳ್ಳೆಯದು. ಬಿಕಾಸ್ ಈಗ ಇರೋ ಜೇನುತುಪ್ಪದಲ್ಲೆಲ್ಲ 99% ಬರೀ ಜೇನಿದೆ ಅಂತಾರೆ. ಬಟ್ ಎಲ್ಲ ಕಡೆ ಶುಗರ್ ಮಿಕ್ಸ್ ಮಾಡಿರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಇನ್ಸ್ಟಂಟಾಗಿ ಅದನ್ನೇ ತೊಗೋಬೇಕಾಗತ್ತೆ. ಮತ್ತು ನಾನು ಇದಕ್ಕೆ ಓಮ್ ಕಾಳನ್ನ ತೊಗೋತಾ ಇದ್ದೀನಿ. ಓಮ್ ಕಾಳು ಬಂದು ಸ್ವಲ್ಪ ಲೈಕ್ ಹಾಫ್ ಟೀ ಸ್ಪೂನ್. ಇದು ತಿಂದಾಗ ತುಂಬ ಖಾರ ಆಗುತ್ತೆ. ಇದು ಸುಣ್ಣ ಏನು ಹಾಕೋತಾರೆ ಅದಕ್ಕಿಂತ ಖಾರ ಇರುತ್ತೆ. ಹಾಗಾಗಿ ಸ್ವಲ್ಪ ನಾನು ಇದನ್ನು ತೋರಿಸ್ತಿದ್ದೀನಲ್ಲ, ಇದಕ್ಕಿಂತ ಇದರಲ್ಲಿ ಅರ್ಧ ಮಾತ್ರ ನಾನು ಯೂಸ್ ಮಾಡೋದು. ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಜಗಿದು ತಿನ್ನಬೇಕು. ಆ ರಸದಿಂದ ಎಲ್ಲ ಹೀರ್ಕೊಂಡು ತಿನ್ನಬೇಕು. ಇದನ್ನು ನೀವು ನೈಟು ಕೆಮ್ಮು ಬರೋದ್ರಿಂದ ನೈಟ್ ಆಲ್ಮೋಸ್ಟ್ ತಿನ್ನೋದ್ರಿಂದ ನಿಮಗೆ ಕೆಮ್ಮು 2 to 3 ಡೇಸಲ್ಲಿ ಕಡಿಮೆ ಆಗುತ್ತೆ. ಏಕೆಂದರೆ ಕೆಮ್ಮು ಬಂದು 15 ಡೇಸ್ ಹಾಗೇ ಇರುತ್ತೆ. ಒಂದು ಸತಿ ಇದನ್ನು ಮಾಡಿ ನೋಡಿ, ನೀವೇ ಹೇಳ್ತೀರಾ ಕಮೆಂಟ್ ಮಾಡಿ, ಇಲ್ಲ ಕಡಿಮೆ ಆಯಿತು ಅಂತ. ಥ್ಯಾಂಕ್ ಯು ಸೋ ಮಚ್. ಬಾಯ್.